ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಉಷಾ ಕ್ರಿಯೇಷನ್ಸ್. ಇದು ಟಿಲ್ಟಿಂಗ್ ಗ್ರೈಂಡರ್. ಇದರದ್ದು ಈ ಥರ ಎರಡು ಕಲ್ಲು ಇರುತ್ತೆ. ಈ ಕಲ್ಲು ಸಂದಿನಲ್ಲಿ ಇಲ್ಲಿರುತ್ತಲ್ಲ, ಇದರೊಳಗೆ ತುಂಬ ಕೊಳೆ ಸಿಕ್ಕೊಂಡಿರುತ್ತೆ. ಅದನ್ನು ಹೆಂಗೆ ತೆಗಿಬೇಕು ಅಂತ ತೋರಿಸ್ತೀನಿ. ತೆಗೆದು ಕ್ಲೀನ್ ಮಾಡೋದು. ಈ ಥರ ಸ್ಪ್ರಿಂಗನ್ನು ಬಿಚ್ಕೋಬೇಕು. ಈ ಕಲ್ಲನ್ನು ಎತ್ಕೋಬೇಕು. ಇದು ಈ ಥರ ಸ್ಪ್ಯಾನರ್ನ ತಗೊಂಡು 22 ನಂಬರ್ ಸ್ಪ್ಯಾನರ್ ಇದನ್ನು ತಗೊಂಡು ಈ ಥರ ತಿರುಗಿಸ್ತಾ ಹೋಗಬೇಕು. ಒಂದು ಕೈಯಲ್ಲಿ ವೈಟ್ ಇದನ್ನು ಹೋಲ್ಡ್ ಮಾಡಿ ಹಿಡ್ಕೊಂಡು ಈ ಥರ ತೆಗೆದ್ರೆ ಇದು ಒಂದು ನಳಿಕೆ ಥರ ಬರುತ್ತೆ. ಆವಾಗ ಈ ಕಲ್ಲೇ ಬೇರೆ ಆಗುತ್ತೆ. ಮತ್ತು ಇದನ್ನು ತಿರುಗಿಸಿಟ್ಕೊಂಡು ಇದನ್ನು ಕೂಡ ಸ್ಪ್ಯಾನರಿಂದ ತಿರುಗಿಸಿ ಇದನ್ನು ಬಿಚ್ಚಬೇಕಾದ್ರೆ ಗ್ರಿಪ್ ಸರಿಯಾಗಿ ಸಿಕ್ಕಿರಲ್ಲ, ಕೆಳಗಡೆ ಇದೆಯಲ್ಲ, ಬಿಗಿಯಾಗಿ ಹಿಡ್ಕೊಂಡು ಆಮೇಲೆ ತಿರುಗಿಸ್ಬೇಕು. ಈ ಥರ ಒಂದು ಕೈಯಲ್ಲಿ ಬಿಗಿಯಾಗಿ ಹಿಡ್ಕೊಂಡು ಇನ್ನೊಂದು ಕಡೆಯಿಂದ ತಿರುಗಿಸಿದ್ರೆ ಇದು ರೊಟೇಟ್ ಆಗುತ್ತೆ. ಇದು ಕೂಡ ಕ್ಲೀನಾಗಿ ತೆಗಿಯಕ್ಕೆ ಬರ್ತಾ ಇದೆ. ಈಗ ಎರಡೂ ಕಲ್ಲು ತೆಗೆದು ಈ ಕಡೆ ಇಟ್ಕೊಂಡಿದ್ದೀವಿ. ಇದನ್ನ ಈ ಹೋಲೊಳಗೆಲ್ಲ ಗಲೀಜು ಸೇರ್ಕೊಂಡಿರುತ್ತಲ್ಲ, ಟೂತ್ ಬ್ರಷ್ ಹಾಕಿ ಇದನ್ನು ಕ್ಲೀನ್ ಮಾಡಿ ಮತ್ತೆ ಜೋಡಿಸೋದು ಹೆಂಗೆ ಅಂತ ತೋರಿಸ್ತೀನಿ ಆಮೇಲೆ. ಈಗ ಕ್ಲೀನ್ ಮಾಡ್ಕೊಂಬರ್ತೀನಿ ನಾನು. ಯಾರಾದರೂ ಮಾಡ್ಬೋದು, ಈಸಿ ಇದು. ಟೂತ್ ಬ್ರಷಿಂದ ಕ್ಲೀನ್ ಮಾಡಿದ್ರೆ ಆಯಿತು. ಈಗ ಇದೆಲ್ಲ ಕ್ಲೀನ್ ಮಾಡಿದ್ದಾಗಿದೆ. ಇದಕ್ಕೆ ಈ ಥರ ನೆಟ್ಟನ್ನು ಹಾಕಿ ತಿರುಗಿಸಿ ಟೈಟ್ ಮಾಡಬೇಕು. ಇದು ಕ್ಲೀನ್ ಮಾಡದೇ ಇದ್ದರೆ ಅದರೊಳಗಿರೋ ರೋಗಾಣುಗಳೆಲ್ಲ ಫುಡ್ಡಿನ ಜೊತೆ ಸೇರ್ಕೊಂಡ್ಬಿಡುತ್ತಲ್ಲ, ಆ್ಯಸಿಡಿಟಿ ಎಲ್ಲ ಶುರುವಾಗ್ಬಿಡುತ್ತೆ. ಅದಕ್ಕೆ ಇದನ್ನು ಬಿಚ್ಚಿ ಮೇಲೆ ಮೇಲೆ ಕ್ಲೀನ್ ಮಾಡ್ತಾ ಇರಬೇಕು. ಮಾಡ್ಕೋಬೋದು ನಾವೇ, ಇಷ್ಟು ಈಸಿ ಇದೆ ಅಲ್ವಾ. ಮತ್ತು ಟೈಟಾಗಿ ಸ್ಪ್ಯಾನರಿಂದ ಟೈಟ್ ಮಾಡಬೇಕು. ಈ ಥರ ಇಟ್ಕೊಂಡು ಮೇಲಿಂದ ಹಾಕಬೇಕು ಇದನ್ನು. ಈ ಥರ ಈಗ ಒಂದು ನೆಟ್ಟನ್ನು ಈ ಕಡೆಯಿಂದ ಹಾಕಿದ್ದೀವಿ, ಇನ್ನೊಂದು ನೆಟ್ಟನ್ನು ಈ ಕಡೆಯಿಂದ ಹಾಕಿದ್ವಿ. ಇಲ್ಲಿ ಮಧ್ಯೆ ಇದೆಯಲ್ಲ, ಇದಕ್ಕೆ ಒಂದು ಕಡೆ ಬಂದು ಸೇರ್ತು, ಈ ಕಡೆ ಬಂದು ಈ ಕಲ್ಲು ಸೇರ್ಕೊಳ್ತು. ಈಗ ರೆಡಿ ಆಯ್ತು. ಇದು ಕ್ಲೀನಾಗಿ ಮೂವ್ ಆಗ್ತಾ ಇದೆ. ಈ ಥರ ಆಗ್ಬಿಟ್ರೆ ಆಗೋಯ್ತು. Like, share and subscribe my channel. Thank you for watching.